ಹಲವಾರು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕಾರ್ಯಕ್ರಮವನ್ನು ಬೆಂಬಲ ಮಾಡಿಕೊಂಡು ಬಂದಿದ್ದರು ಹೀಗಾಗಿ ಇವತ್ತು ಅವರ ಕ್ಷೇತ್ರವಾಗಲಿ ಅಥವಾ ಕರ್ನಾಟಕಕ್ಕಾಗಲಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಜಿಯವರು ಕೊಟ್ಟಿರುವಂಥ ರೈಲ್ವೇದಲ್ಲಿ ಇರಬಹುದು ಹೈವೇದಲ್ಲಿ ಇರಬಹುದು ರೋಡ್ಸಲ್ಲಿ ಇರಬಹುದು ಮತ್ತು ಜನಸಾಮಾನ್ಯರಿಗೆ ಅದು ರೈತರಿಗೆ ಇರಬಹುದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರಬಹುದು ಹೆಣ್ಣು ಮಕ್ಕಳಿಗೆ ಇರಬಹುದು ಎಲ್ಲ ಕಾರ್ಯಕ್ರಮಗಳನ್ನು ನೋಡಿಕೊಂಡು ಅವರ ಬೆಂಬಲವನ್ನು ಸದನ ಒಳಗಡೆ ಲೋಕಸಭೆಯಲ್ಲಿ ಕೊಡ್ತಾ ಇದ್ದರು ಈಗ ಅದನ್ನು ಬಹಿರಂಗವಾಗಿ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ನಾನು ಸ್ವಾಗತವನ್ನು ಮಾಡ್ತೀನಿ ಖಂಡಿತ ಮಂಡ್ಯದಲ್ಲಿ ಭಾಳ ಒಂದು ದೊಡ್ಡ ಶಕ್ತಿ ಬಂದಿದೆ